ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ, ಕಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಕನ್ನಡ ನಾಡಲಿ ಶೌರ್ಯವ ತೋರಿದ ಕನ್ನಡ ವೀರನ ಕಥೆ ಕೇಳಿ, ಆಂಗ್ಲರ ಮಾಲಿಗೆ ಹುಲಿಯಾಗಿ ಕಾದಿದ ಸ್ವಾತಂತ್ರ್ಯ ವೀರನ ಕಥೆ ಕೇಳಿ, ಭುವನೇಶ್ವರಿ ದಯ ಪಡೆದು ಈ ಮಣ್ಣಿನ ಮಗನಾದ ನಿಜ ತಂದೆತ್ತು ಮೇಲಿದ್ದ ಕಡುವೈರಿಗೆ ಎದುರಾದ ಪುರಪುರದ ರಣಧೀರ ರಾಜ ವೆಂಕಟಪ್ಪ, ಬಿಡಿ ಜನರ ಕುತಂತ್ರಕ್ಕೆ ಸಿಡಿಗಟ್ಟ ಕಲಿಭೂಮ, ಅಳುಕದೆ ಅಳುಕದೆ ಯುದ್ಧಕ್ಕೆ ಸಜ್ಜಾದ ಸೈನ್ಯವ ಚೇತಸಿ ಸಂಗ್ರಾಮ ಘೋಷಿಸಿದ. ರಣಘೋಷ ಮಾಡಾಯಿತು, ರಣ ಕಹಳೆಯುವುದಾಯಿತು. ಕೋಟಿ ಸಿಂಹಗಳಾಗಿ ನುಗ್ಗೋಣ, ಆ ಮದಿಸಿದ ಆನೆಗಳ ಮಸ್ತಕವ ಬಗೆಯೋಣ. ಎಲ್ಲಿಂದಲೋ ಬಂದ ಆ ಕೆಂಪು ಮುಸುಡಿಗಳು ನಮ್ಮ ನೆಲದಲ್ಲಿ ನಿಂತು ನಮ್ಮನೇ ಆಡುವುದೇ, ನಮ್ಮ ಖಡ್ಗವ ಹಿಡಿದು ನಮ್ಮೆದೆಗೆ ನಾಟುವುದೇ. ಆ ಗುಳ್ಳೆನರಿಗಳ ನರ ನರವ ಹರಿಬೇಕು, ಆ ಕೆಂಪು ಕುನ್ನಿಗಳ ಹೆಣ ಒಟ್ಟಬೇಕು, ಪರದಾಸ್ಯ ಶೃಂಖಲೆಯ ಕಿತ್ತೊಗೆಯಬೇಕು. ಕನ್ನಡಿಗರೆದೆ ಬಲವ ಜಗ ನೋಡಬೇಕು, ಸ್ವಾತಂತ್ರ್ಯ ಜ್ಯೋತಿಯನ್ನು ಹಚ್ಚಲೇಬೇಕು. ನುಗ್ಗಿ ನಡೆಯಿರಿ ಶೂರರೇ ನುಗ್ಗಿ, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ. ಸುರಪುರ ವೀರ ಸೆರೆಯಾಗಿ ಹೋದ ಒಮ್ಮೆಗೆ, ಸೆರೆಯಾಗಿ ಹೋದ ಒಮ್ಮೆಗೆ, ಸಂಗಾತಿಯಾದ ರಾಣಿ ರಂಗಮ್ಮ ಕಂಗಾಲಾದಳು ಆ ಸುದ್ದಿಗೆ. ಕಮರಾಜನಿಗೆ ಬಲು ಪರಿಸಾಕಾರರಿಗೆ ವೆಂಕಟಪ್ಪ ನಾಯಕ. ನಾಯಕ ನಾಯಿ, ಡಾಗ್ ನಾಯಿ, ಮುಚ್ಚುಬಾಯಿ. ನೀನು ನಾಯಿ, ಭಾರತದ ಎಂಜಲು ತಿಂದು ಬದುಕುವ ಬೀದಿಯ ನಾಯಿ. ವೆಂಕಟಪ್ಪ ನಾಯಕ, ನೀನು ನಮ್ಮ ಸೆರೆಯಾಳು. ನಮ್ಮ ವಿರೋಧ ಕಚ್ಚಿಕೊಂಡರೆ ಕೊಲ್ಲಿಸುತ್ತೇವೆ, ವಿಶ್ವಾಸ ಬೆಳೆಸಿದರೆ ಕಿಂಗ್ ಮಾಡುತ್ತೇವೆ. ರಾಜ ರಾಜ ಆಗಬಹುದು. ಸುಡು ನಿನ್ನ ಗುಲಾಮ ಸಿಂಹಾಸನವನ್ನು. ನನಗೆ ಗೊತ್ತಿದೆ ನೀನಂಥ ನರಿಗಳೆಂದು. ಸ್ವತಂತ್ರನಾಗಿ ಸಿಂಹದಂತೆ ಬಾಳಲು ಹೋರಾಡಿದೆ. ಸತ್ತಿದ್ದರೆ ಸಂತೋಷ ಪಡುತ್ತಿದ್ದೆ. ಸೆರೆಯಾಳಾಗಿ ಹೋದೆ. ಆದರೆ ಒಂದು ನೆನಪಿನಲ್ಲಿರು, ಈ ಕನ್ನಡದ ಮಣ್ಣ ಮಗನ ಮೈಯಲ್ಲಿ ಹನಿ ರಕ್ತವಿರುವವರೆಗೆ ನಾ ಸೋಲನ್ನೊಪ್ಪುವುದಿಲ್ಲ, ಶರಣಾಗತನಾಗುವುದಿಲ್ಲ, ಶರಣಾಗತನಾಗುವುದಿಲ್ಲ.
Take him to jungle, big child. ನಾನು ಹುಟ್ಟಿದ ಕನ್ನಡದ ಮಣ್ಣಲ್ಲೇ ಮಣ್ಣಾಗಬೇಕು. ಆತ್ಮಹತ್ಯೆಯ ಪಾಪ ಬಂದರೂ ಸರಿ ಮಣ್ಣಾಗಬೇಕು. ಜೈ ಕರ್ನಾಟಕ ಮಾತೆ, ಜೈ. ಉಸಿರಿರುವ ತನಕ ನೀ ಭಾರತೀಯನೆಂದು ಬೀರು, ಕೊನೆ ಉಸಿರೆಳೆವಾಗಲು